ಲವ್ ಮಾಕ್ಟೇಲ್ ಚಿತ್ರ, ಅದರಲ್ಲಿ ಬರುವ ನಿಧಿಮಾ ಮತ್ತು ಆದಿ ಪಾತ್ರವನ್ನು ಕನ್ನಡದ ಯಾವ ಚಿತ್ರರಸಿಕನೂ ಮರೆಯುವುದಿಲ್ಲ. ಅದರಲ್ಲೂ ಆ ಚಿತ್ರದಲ್ಲಿ ಹೆಂಗೆ ನಾವು ಎಂಬ ಡೈಲಾಗ್ ತುಂಬಾ ಹಿಟ್ ಆಗಿತ್ತು. ಈಗ ಈ ಸಿನಿಮಾದ ಇನ್ನೊಂದು ಸೀಕ್ವೆಲ್ ಬರುತ್ತಿದ್ದು ಪಾರ್ಟ್ ಟೂನ ಕತೆ ಕೇಳಿ ನಾನು ಥ್ರಿಲ್ಲಾದೆ ಎಂದು ಸಂಗೀತ ನಿರ್ದೇಶಕ ರಘು ದೀಕ್ಷಿತ್ ಅವರು ಹೇಳಿದ್ದಾರೆ. ಲವ್ ಮಾಕ್ಟೇಲ್ ಟೂ ಕತೆ ಕೇಳಿ ಥ್ರಿಲ್ಲಾದ ರಘು ದೀಕ್ಷಿತ್. ಲವ್ ಮಾಕ್ಟೇಲ್ ಸಿನಿಮಾ 2020 ಜನವರಿಯಲ್ಲಿ ತೆರೆಕೊಂಡು ಸೂಪರ್ ಹಿಟ್ ಆಗಿತ್ತು. ಈ ಚಿತ್ರದ ಯಶಸ್ವಿನ ಬೆನ್ನಲ್ಲೇ ಚಿತ್ರದ ನಿರ್ದೇಶಕ ಮತ್ತು ನಾಯಕ ನಟ ಡಾರ್ಲಿಂಗ್ ಕೃಷ್ಣ ಅವರು ಲವ್ ಮಾಕ್ಟೇಲ್ ಸಿನಿಮಾದ ಸೀಕ್ವೆಲ್ ಮಾಡುವುದಾಗಿ ಹೇಳಿಕೊಂಡಿದ್ದರು. ಈಗ ಲಾಕ್ಡೌನ್ ಸಮಯದಲ್ಲಿ ಈ ಚಿತ್ರದ ಕಥೆಯನ್ನು ಕೃಷ್ಣ ರೆಡಿ ಮಾಡಿದ್ದಾರೆ. ಲವ್ ಮಾಕ್ಟೇಲ್ ಚಿತ್ರಕ್ಕೆ ರಘು ದೀಕ್ಷಿತ್ ಅವರು ಸಂಗೀತ ನೀಡಿದ್ದರು. ಇದೇ ತಂಡವನ್ನು ಕಟ್ಟಿಕೊಂಡು ಕೃಷ್ಣ ಲವ್ ಮಾಕ್ಟೇಲ್ ಟೂ ಚಿತ್ರವನ್ನು ನಿರ್ಮಾಣ ಮಾಡಲು ಹೊರಟಿದ್ದಾರೆ ಎನ್ನಲಾಗಿದೆ. ಈ ಕಾರಣದಿಂದಲೇ ಚಿತ್ರದ ಕಥೆಯನ್ನು ಕೃಷ್ಣ ರಘು ಅವರಿಗೆ ಹೇಳಿದ್ದು. ಈ ವಿಚಾರವಾಗಿ ಇನ್ಸ್ಟಾಗ್ರಾಮ್ನಲ್ಲಿ ಪೋಸ್ಟ್ ಹಾಕಿಕೊಂಡಿರುವ ರಘು ದೀಕ್ಷಿತ್, ಇಂದು ನಾನು ಲವ್ ಮಾಕ್ಟೇಲ್ ಟೂ ಚಿತ್ರದ ಕಥೆಯನ್ನು ಕೇಳಿದೆ. ಪಾರ್ಟ್ ಒನ್ಗಿಂತ ಈ ಕತೆ ಕೇಳಿ ನಾನು ತುಂಬಾ ಥ್ರಿಲ್ಲಾದೆ. ಈ ಚಿತ್ರಕ್ಕಾಗಿ ಉತ್ಸುಕನಾಗಿದ್ದೇನೆ ಎಂದು ಬರೆದುಕೊಂಡಿದ್ದಾರೆ. ಲವ್ ಮಾಕ್ಟೇಲ್ ಪಾರ್ಟ್ ಒನ್ ಚಿತ್ರ ಬಿಡುಗಡೆಯಾಗಿ ಥಿಯೇಟರ್ ಸಮಸ್ಯೆ ಆದಾಗ ಚಿತ್ರತಂಡದ ನೆರವಿಗೆ ನಿಂತಿದ್ದ ರಘು ದೀಕ್ಷಿತ್ ಅವರು ಸಿನಿಮಾ ನೋಡುವಂತೆ ಇನ್ಸ್ಟಾಗ್ರಾಮ್ ಮೂಲಕ ಕೇಳಿಕೊಂಡಿದ್ದರು. ಜೊತೆಗೆ ಒಳ್ಳೆಯ ಸಿನಿಮಾಗಳನ್ನು ನೀವು ಹೀಗೆ ಕೈ ಬಿಟ್ಟರೆ ಮುಂದೆ ಒಳ್ಳೆಯ ಸಿನಿಮಾ ಮಾಡಲು ನಿರ್ಮಾಪಕರು ಭಯಪಡುತ್ತಾರೆ ಎಂದು ಹೇಳಿದ್ದರು. ಆದರೆ ನಂತರ ಸಿನಿಮಾ ಒಳ್ಳೆಯ ಪ್ರತಿಕ್ರಿಯೆ ಪಡೆದು ಜನಮನ್ನಣೆ ಗಳಿಸಿತ್ತು. ಲವ್ ಮಾಕ್ಟೇಲ್ ಸಿನಿಮಾದ ಯಶಸ್ಸಿನ ನಂತರ ಕೃಷ್ಣ ಲವ್ ಮಾಕ್ಟೇಲ್ ಟೂ ಮಾಡುವುದಾಗಿ ಹೇಳಿಕೊಂಡಿದ್ದರು. ಆದರೆ ಪಾರ್ಟ್ ಒಂದರಲ್ಲಿ ಕಾಣಿಸಿಕೊಂಡ ಯಾವ ಯಾವ ಪಾತ್ರಗಳು ಪಾರ್ಟ್ ಎರಡರಲ್ಲಿ ಕಾಣಿಸಿಕೊಳ್ಳುತ್ತವೆ ಎಂದು ಇನ್ನೂ ಬಹಿರಂಗವಾಗಿಲ್ಲ. ಆದರೆ ಚಿತ್ರದಲ್ಲಿ ನಾಯಕನ ಸ್ನೇಹಿತರ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದ ವಿಜಯ್ ಮತ್ತು ಸುಷ್ಮಾ ಪಾತ್ರಗಳು ಹಾಗೇ ಇರಲಿವೆ ಎಂದು ಹೇಳಲಾಗಿದೆ. ಆದರೆ ಸಾವನ್ನಪ್ಪಿದ ನಿಧಿಮಾ, ಜೋ ಮತ್ತು ಅದಿತಿ ಹೇಗೆ ಕಾಣಿಸಿಕೊಳ್ಳಲಿದ್ದಾರೆ ಎಂಬುದು ಗೊತ್ತಾಗಿಲ್ಲ. ಲವ್ ಮಾಕ್ಟೇಲ್ ಚಿತ್ರ ಕನ್ನಡದಲ್ಲಿ ಸೂಪರ್ ಹಿಟ್ ಆದ ಕೂಡಲೇ ತೆಲುಗಿಗೆ ರೀಮೇಕ್ ಆಗುತ್ತಿದೆ. ಈ ಚಿತ್ರವನ್ನು ತೆಲುಗಿನಲ್ಲಿ ಕನ್ನಡದ ನಿರ್ದೇಶಕ ಮತ್ತು ನಟ ನಾಗಶೇಖರ್ ಆಕ್ಷನ್ ಕಟ್ ಹೇಳಿದ್ದಾರೆ. ಈ ಚಿತ್ರಕ್ಕೆ ಈಗಾಗಲೇ ಚುಕ್ಕುಲಾ ಪಲ್ಲಕ್ಕಿಲೋ ಎಂಬ ಟೈಟಲ್ ಕೂಡ ಇಡಲಾಗಿದೆ. ಆದರೆ ನಿಧಿಮಾ, ಆದಿ ಮತ್ತು ಜೋ ಪಾತ್ರದಲ್ಲಿ ಯಾರು ಕಾಣಿಸಿಕೊಳ್ಳಲಿದ್ದಾರೆ ಎಂಬುದು ಇನ್ನೂ ಅಧಿಕೃತವಾಗಿ ಬಹಿರಂಗವಾಗಿಲ್ಲ. ಡಿಜಿಟಲ್ ಡೆಸ್ಕ್, ಪಬ್ಲಿಕ್ ಮ್ಯೂಸಿಕ್.